Hello students, so today I am going to explaining the in ray optics, that is a total internal reflection. This concept is very interesting and also very important, because in examination they may going to ask for the 3 marks or 2 marks or 1 mark also. So in terms of definition, defined total internal reflection they may going to ask, or defined critical angle, give the conditions for total internal reflection. These types of questions so we will going to see in the annual examination. So because of that, this concept is very important. So and then also we are going to see that now the syllabus it has reduced. So in that some concept, some part it is deleted from the ray optics also. So which are the topics they have deleted, you people are knowing it, okay. So because of that still I have not done any videos illivarigu na video yak madilla antandre nannalli yav concept helbeku yav concept anna bidbeku yakandre erdu sala revised the syllabus anta bandittu. Because of that I have not done the videos. So today I am going to doing the this next concept of this ray optics, in that refraction ide alla, aa refraction alli very important on the concept anna ide adu total internal reflection anta karitenu. Idu total internal reflection antandre enu, what is a total internal reflection? So you people are already knowing total reflection means what do you know about the refraction? First we are going to understand the refraction. Reflection means what? So reflection means when a ray travel from one medium to the another medium, the ray it will be sent back to the same medium, the ray which is sent back to the same medium, so that phenomena we are going to call the refraction, okay. So why this concept it has not kept in the reflection, why it is kept in the refraction? So here the what is a total internal reflection means, when a ray travel from denser medium to the rarer medium, whenever a ray travel from denser medium to the rarer medium, so the ray partly it will be reflected and partly it will be refracted. Partly it is a reflected and partly it is a refracted, okay. So this refraction we are going to call total internal reflection. The definitions we are going to understand. So how exactly it will be traveling, so we are going to understand by drawing the diagram, ray diagram anna draw manana, amele ondu concept anna clear madkota explain martin nanu ivaga nodi idu ondu. So we are going to see that this is the one interface. This is what we are going to call the interface. Interface means the surface where the refraction is takes place, that we are going to call the interface, or the interface which is separating the rarer medium and denser medium. So idondu enide interface antandre, idu interface en madutte antandra, interface separate madutte rarer medium mattu denser medium. So this is we are going to call the rarer medium. Rarer medium antandre air irbodu, air it may be air, okay. So denser medium means it may be glass or water. Denser medium enide idu glass anta tagonide, glass anta to. When a ray travel from denser medium to the rarer medium, iga now nortevu yavagre ray anna denser medium ninda rarer medium varigu. Now see, this is the one glass. So this one it is the one glass. When a ray travel from denser medium to rarer medium, for example this is the denser medium, so if I kept like this way, so at a certain angle what happens, know the total internal reflection is takes place. You can see it in my hand, so this way, okay. If you see here, there is no reflection, so as it will be changes, so then you can see it
in my hand the light, you can see it. It is get reflecting at a certain angle. What happens? It is get reflecting. So this concept we are going to understand today. So you can see the this is the one glass. This is the one glass. So this is the what we are going to see the glass. No. So this glass, if I kept this one glass, if I kept here, okay, ಇಲ್ಲಿ ನಾ ಇಡ್ತೀನಿ ಅಂತ ತಗೋರಿ. ಸೊ ಇಲ್ಲಿ ಇಟ್ಟಾಗ ಏನಾಗುತ್ತೆ, ನಾನು ಕೆಳಗಿಂದ, ಸೊ ಇದು ಒಂದು ಏನಿದೆ ಅಂತಂದರೆ ಇದು ಬೀಮ್, ಲೇಸರ್ ಬೀಮ್. ಆ ಲೇಸರ್ ಬೀಮನ್ನು ನಾನು ಇಲ್ಲಿ ಪಾಸ್ ಮಾಡ್ತಾ ಇದ್ದೀನಿ ಕೆಳಗಿಂದ. ಸೊ ಕೆಳಗಿಂದ ಪಾಸ್ ಮಾಡಿದ್ರೆ ಸರ್ಟನ್ ಆ್ಯಂಗಲ್ನಲ್ಲಿ ಏನಾಗುತ್ತೆ, ರಿಫ್ಲ್ಯಾಕ್ಷನ್ ಆಗುತ್ತೆ. ಎಟ್ ಎ ಸರ್ಟನ್ ಆ್ಯಂಗಲ್ ವಾಟ್ ಎಪರ್ಸ್ನು ಇಟ್ ಇಸ್ ಗೆಟ್ ರಿಫ್ಲ್ಯಾಕ್ಷನ್. ಇಲ್ಲಿ ಎರಡೂ ಕಾಣಿಸ್ತದೆ ನೋಡಿ ಇದು. ಸೊ ಹಿಯರ್ ವಿ ಕ್ಯಾನ್ ಸಿ ದಟ್ ರಿಫ್ಲ್ಯಾಕ್ಷನ್ ಆ್ಯಂಡ್ ರಿಫ್ರ್ಯಾಕ್ಷನ್. ಓಕೆ, ಸೊ ಎಟ್ ಅ ಪರ್ಟಿಕ್ಯುಲರ್ ಆ್ಯಂಗಲ್ ಇಫ್ ಐ ಕೆಪ್ಟ್ ಹಿಯರ್, ಸೊ ಯು ಕ್ಯಾನ್ ಸಿ ಇಟ್ ಮೈ ಹ್ಯಾಂಡ್ ಆಲ್ಸೋ. ಇಲ್ಲಿ ನಾನು ನನ್ನ ಹ್ಯಾಂಡ್ನಲ್ಲಿ ಏನಾಗುತ್ತೆ, ಇದ್ರದ್ದು ರಿಫ್ಲ್ಯಾಕ್ಷನ್ ಬರುತ್ತೆ. ಸೊ ದ ರಿಫ್ಲ್ಯಾಕ್ಷನ್ ಯು ಕ್ಯಾನ್ ಸಿ ಇಟ್. ಓಕೆ, ದ ರಿಫ್ಲ್ಯಾಕ್ಷನ್ ಆಫ್ ದಿಸ್ ಒನ್ ಯು ಕ್ಯಾನ್ ಸಿ ಇಟ್. ಸೊ ಆ್ಯಸ್ ಇಟ್ ವಿಲ್ ಬಿ ಪಾಸಸ್ ಫ್ರಮ್ ವಾಟ್ ಅ ಡೆನ್ಸರ್ ಮೀಡಿಯಮ್ ಟು ದ ರೇರರ್ ಮೀಡಿಯಮ್. ಓಕೆ, ಸೊ ದ ರೇ ಡಯಾಗ್ರಾಮ್ ಐ ವಿಲ್ ಗೋ ಟು ರೈಟ್ ಆನ್. ಸೊ ಡ್ರಾಯಿಂಗ್ ದ ರೇ ಡಯಾಗ್ರಾಮ್. ಸೊ ದಿಸ್ ಇಸ್ ದ ಒನ್ ವಾಟ್ ದ ಇಲ್ಯುಮಿನಸ್ ಆಬ್ಜೆಕ್ಟ್. ಇಲ್ಯುಮಿನಸ್ ಆಬ್ಜೆಕ್ಟ್ ಮೀನ್ಸ್ ಲೈಟ್. ಸೊ ದ ಇಲ್ಯುಮಿನಸ್ ಆಬ್ಜೆಕ್ಟ್ ಇಟ್ ಇಸ್ ಪ್ಲೇಸ್ಡ್ ಎಟ್ ದ ಓ ಪೊಸಿಷನ್. ದಿಸ್ ಇಸ್ ದ ಓ ಪೊಸಿಷನ್. ಓಕೆ, ಸೊ ದಿಸ್ ಇಸ್ ದ ಓ ಪೊಸಿಷನ್, ಇಟ್ ಇಸ್ ಕ್ಯಾಪ್ಟ್. ಸೊ ವೆನ್ ಎ ರೇ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಮೀಡಿಯಮ್ ಟು ರೇರರ್ ಮೀಡಿಯಮ್, ಸೊ ನಾರ್ಮಲಿ ಈಗ ನಾರ್ಮಲಿ ಹೋಯ್ತು ಪರ್ಪೆಂಡಿಕ್ಯುಲರ್ ಟು ದ ಇಂಟರ್ಫೇಸ್. ಇಂಟರ್ಫೇಸಿಗೆ ಪರ್ಪೆಂಡಿಕ್ಯುಲರ್ ಆಗಿ ಹೋಗ್ತಾ ಇದೆ. ಸೊ ದ ರೇ ವಿಚ್ ಇಸ್ ಪಾಸಸ್ ಟು ದ ವಾಟರ್ ನಾರ್ಮಲಿ. ಓಕೆ, ಸೊ ನಾರ್ಮಲಿ ಇಟ್ ಇಸ್ ಪಾಸಸ್ ದಿಸ್ ವೇ, ಇಟ್ ಇಸ್ ಮೂವಿಂಗ್. ಓಕೆ, ಸೊ ದಿಸ್ ವೇ ಇಟ್ ಇಸ್ ಮೂವಿಂಗ್. ಸೊ ದಿಸ್ ಇಸ್ ವಾಟ್ ವಿ ಆರ್ ಗೋಯಿಂಗ್ ಟು ಸಿ ದ ಎ, ಆ್ಯಂಡ್ ದಿಸ್ ಇಸ್ ದ ವಾಟ್ ಎ ಡ್ಯಾಶ್ ವಿ ಆರ್ ಗೋಯಿಂಗ್ ಟು ಸಿ ಇಟ್. ಎ ಡ್ಯಾಶ್. ಓಕೆ, ಸೊ ವೆನ್ ಎ ರೇ ಟ್ರಾವೆಲ್ ನಾರ್ಮಲಿ, ನಾರ್ಮಲಿ ಅಂತಂದ್ರೇನು, ಪರ್ಪೆಂಡಿಕ್ಯುಲರ್ ಟು ದ ಇಂಟರ್ಫೇಸ್. ಇಂಟರ್ಫೇಸಿಗೆ ಪರ್ಪೆಂಡಿಕ್ಯುಲರ್ ಆಗಿ ಹೋಗ್ತಾ ಇದೆ, ಅದು ಅನ್ಡೀವಿಯೇಟ್ ಆಗುತ್ತೆ. ಸೊ ಇಟ್ ಡಸ್ ನಾಟ್ ಬೆಂಡ್. ಓಕೆ, ಇಟ್ ಡಸ್ ನಾಟ್ ಬೆಂಡ್ ಆ್ಯಸ್ ವಿ ಆರ್ ನೋಯಿಂಗ್ ಇಟ್ ಇನ್ ದ ರಿಫ್ರ್ಯಾಕ್ಷನ್. ಸ್ನೆಲ್ಸ್ ಲಾನಲ್ಲಿ, ಸ್ನೆಲ್ಸ್ ಲಾ ಇಟ್ ಈಸ್ ಇನ್ವ್ಯಾಲಿಡ್. ಸೊ ವೆನ್ ಇಟ್ ಈಸ್ ಇನ್ ದ ರೇ, ದ ಇನ್ಸಿಡೆಂಟ್ ರೇ ಪಾಸಸ್ ಥ್ರೂ ದ ವಾಟ್ ನಾರ್ಮಲಿ. ಓಕೆ, ದ್ಯಾಟ್ ವಿ ಆರ್ ನೋಯಿಂಗ್ ಇಟ್ ಮೀನ್ಸ್ ಐ ಈಕ್ವಲ್ ಟು ಝೀರೋ, ದೆನ್ ಆರ್ ಈಸ್ ಆಲ್ಸೋ ಈಕ್ವಲ್ ಟು ಝೀರೋ. ಐನೂ ಝೀರೋ ಆಗುತ್ತೆ, ಆರ್ನೂ ಝೀರೋ ಆಗುತ್ತೆ. ಸೊ ಈಗ ಒಂದು ಪರ್ಟಿಕ್ಯುಲರ್ ಇದರಲ್ಲಿ ಅಂತಂದರೆ ಈ ಪಾಯಿಂಟ್ನ, ಇದು ಏನು ತಗೋತೀನಿ ನಾನು, ಪಿ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ತೀನಿ. ಓಕೆ, ಸೊ ಇದನ್ನು ಚೇಂಜ್ ಮಾಡ್ತಾ ಇದೆಯಲ್ಲ ಇದು. ಸೊ ದ ರೇ ಇಟ್ ಈಸ್ ಫಸ್ಟ್ ಇಟ್ ಈಸ್ ಮೂವಿಂಗ್. ಓಕೆ, ಇದು ನಾರ್ಮಲಿ ಮೂವ್ ಆಗ್ತಾ ಇದೆ. ಸೊ ಇದನ್ನು ನಾವು ಚೇಂಜ್ ಮಾಡ್ತಾ ಇದ್ದೇವೆ, ಇನ್ಸಿಡೆಂಟ್ ರೇಯನ್ನು ಚೇಂಜ್ ಮಾಡ್ತಾ ಇದೆ ಈ ಥರ. ಓಕೆ, ಸೊ ಈ ಥರ ಚೇಂಜ್ ಆಗ್ತಾ ಇದೆ, ಆ್ಯಂಗಲನ್ನು ಇನ್ಕ್ರೀಸ್ ಮಾಡ್ತಾ ಇದ್ದೀನಿ. ಇನ್ಸಿಡೆಂಟ್ ರೇದು ಆ್ಯಂಗಲ್ ಐ ಗೋಯಿಂಗ್ ಟು ಇನ್ಕ್ರೀಸಿಂಗ್. ಓಕೆ, ಸೊ ಆ್ಯಸ್ ಇಟ್ ಈಸ್ ಇನ್ಕ್ರೀಸಸ್, ಸೊ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸನ್ನು ಇನ್ಕ್ರೀಸ್ ಮಾಡ್ತಾ ಹೋಗೋಣ. ಸೊ ದಿಸ್ ಇಸ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್. ಸೊ ದ ರೇ ವಿಚ್ ಇಸ್ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಟು ದ ರೇರರ್ ಮೀಡಿಯಮ್. ಆ್ಯಸ್ ವಿ ಆರ್ ನೋಯಿಂಗ್ ವೆನ್ ಎ ರೇ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಟು ರೇರರ್ ಮೀಡಿಯಮ್, ದಿಸ್ ಇಸ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್. ಸೊ ವೆನ್ ಇಟ್ ಇಸ್ ಟ್ರಾವೆಲ್ ಫ್ರಾಮ್ ರೇರರ್ ಟು ಡೆನ್ಸರ್, ಸಾರಿ ಡೆನ್ಸರ್ ಟು ರೇರರ್ ಮೀಡಿಯಮ್, ವೆನ್ ಎ ರೇ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಟು ದ ರೇರರ್ ಮೀಡಿಯಮ್, ಸೊ ಇಟ್ಸ್ ಬೆಂಡ್ ಅವೇ ಫ್ರಾಮ್ ದ ನಾರ್ಮಲ್. ಇಟ್ ವಿಲ್ ಬಿ ಬೆಂಡ್ ಅವೇ ಫ್ರಾಮ್ ದ ನಾರ್ಮಲ್. ಸೊ ನಾರ್ಮಲ್ನಿಂದ ಅವೇ ಆಗಿಸಿ ಬೆಂಡ್ ಆಗುತ್ತೆ ಯಾವಾಗ, ಸೊ ವೆನ್ ಇಟ್ ಇಸ್ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಮೀಡಿಯಮ್ ಟು ದ ರೇರರ್ ಮೀಡಿಯಮ್. ದ ರೇ ವೆನ್ ಇಟ್ ಇಸ್ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಮೀಡಿಯಮ್ ಟು ದ ರೇರರ್ ಮೀಡಿಯಮ್, ದ ರೇ ಇಟ್ ಗೆಟ್ ಬೆಂಡ್ ಅವೇ ಫ್ರಾಮ್ ದ ನಾರ್ಮಲ್ ಆ್ಯಸ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್. ಈಗ ನಾವು ನೋಡ್ತೇವೆ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇನ್ಕ್ರೀಸ್ ಮಾಡ್ತಾ ಇದೆ ಅಂತ ತಿಳ್ಕೊರಿ. ಸೊ ಆ್ಯಸ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇಸ್ ಇನ್ಕ್ರೀಸಸ್, ವಾಟ್ ವಿಲ್ ಬಿ ಹ್ಯಾಪನ್, ದ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಈಸ್ ಇನ್ಕ್ರೀಸಿಂಗ್. ಫಾರ್ ಎಕ್ಸಾಂಪಲ್ ದಿಸ್ ಐ ಹ್ಯಾವ್ ಟೇಕನ್, ದಿಸ್ ಇಸ್ ದ ವಾಟ್ ಆಫ್ ಕ್ಯೂ, ಐ ವಿಲ್ ಗೋ ಟು ರೈಟ್ ಡೌನ್, ದಿಸ್ ಇಸ್ ದ ಕ್ಯೂ ಪಾಯಿಂಟ್. ಓಕೆ, ಸೊ ದಿಸ್ ವಿಲ್ ಬಿ ಇನ್ಕ್ರೀಸಿಂಗ್, ಇಟ್ ಈಸ್ ಗೋಯಿಂಗ್ ಟು ಬಿ ಇನ್ಕ್ರೀಸಸ್, ದಿಸ್ ಇಸ್ ಕ್ಯೂ ಡ್ಯಾಶ್. ಓಕೆ, ಸೊ ದಿಸ್ ದ್ಯಾಟ್ ವಿ ಆರ್ ಗೋ ಟು ಕಾಲ್ ದ ಕ್ಯೂ ಡ್ಯಾಶ್. ಅಗೇನ್ ಇಫ್ ಐ ಇನ್ಕ್ರೀಸ್ಡ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇಸ್ ಇಫ್ ಐ ಇನ್ಕ್ರೀಸ್ಡ್. ಓಕೆ, ಸೊ ದಿಸ್ ಇಸ್ ದ ವಾಟ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇಸ್ ಇನ್ಕ್ರೀಸ್ಡ್. ಸೊ ವಾಟ್ ವಿಲ್ ಬಿ ಹ್ಯಾಪನ್, ಎಟ್ ಎ ಸರ್ಟನ್ ಆ್ಯಂಗಲ್ ಇಟ್ ವಿಲ್ ಬಿ ಗೋಯಿಂಗ್ ಟು ಗ್ರೇಸಿಂಗ್.
ಸೊ ಇದೇನಾಗುತ್ತೆ ಗ್ರೇಜ್ ಆಗುತ್ತೆ ಗ್ರೇಜ್ ಅಂತಂದ್ರೇನು ಆ ಸರ್ಫೇಸಿಗೆ ಹತ್ಕೊಂಡು ಹೋಗುತ್ತೆ ಸೊ ದೆನ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಏನಾಗುತ್ತೆ ಇಲ್ಲಿ ಆರ್ ಡ್ಯಾಶ್ ಸೊ ಇಟ್ ಈಸ್ ಇಟ್ ವಿಲ್ ಬಿ ವಾಟ್ 90 ಡಿಗ್ರಿ ಸೊ ದ ಫಾರ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಫಾರ್ ವಿಚ್ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಬಿಕಮ್ಸ್ 90 ಡಿಗ್ರಿ ದಟ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಈಸ್ ಕಾಲ್ಡ್ ಕ್ರಿಟಿಕಲ್ ಆ್ಯಂಗಲ್ ಅದಕ್ಕೇನು ಕರಿತೀನೋ ಕ್ರಿಟಿಕಲ್ ಆ್ಯಂಗಲ್ ದಿಸ್ ಆ್ಯಂಗಲ್ ಈಸ್ ಕಾಲ್ಡ್ ವಾಟ್ ಅ ಕ್ರಿಟಿಕಲ್ ಆ್ಯಂಗಲ್ ಸೊ ದಟ್ ಈಸ್ ವಾಟ್ ಎವರ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇಸ್ ದೇನೋ ಸೊ ದಟ್ ವಿಲ್ ಬಿ ಈಕ್ವಲ್ ಟು ಕ್ರಿಟಿಕಲ್ ಆ್ಯಂಗಲ್ ವಿ ಆರ್ ಕಾಲಿಂಗ್ ಇಟ್ ಇಫ್ ಐ ಇನ್ಕ್ರೀಸ್ಡ್ ಅಗೇನ್ ಇಫ್ ಐ ಇನ್ಕ್ರೀಸ್ಡ್ ಓಕೆ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇಫ್ ಐ ಇನ್ಕ್ರೀಸ್ಡ್ ದೆನ್ ಇಟ್ ವಿಲ್ ಬಿ ಗೆಟ್ ರಿಫ್ಲ್ಯಾಕ್ಟೆಡ್ ಬ್ಯಾಕ್ ಓಕೆ ಸೊ ದೆನ್ ದಟ್ ವಿಲ್ ಬಿ ಗೆಟ್ ವಾಟ್ ಅ ರಿಫ್ಲ್ಯಾಕ್ಟಿಂಗ್ ಸೊ ದಿಸ್ ರಿಫ್ಲ್ಯಾಕ್ಷನ್ ಈಸ್ ಕಾಲ್ಡ್ ಟೋಟಲ್ ಇಂಟರ್ನಲ್ ರಿಫ್ಲ್ಯಾಕ್ಷನ್ ಸೊ ವೆನ್ ಇಟ್ ಈಸ್ ಪಾಸಿಬಲ್ ಸೊ ವೆನ್ ಐ ಈಸ್ ಗ್ರೇಟರ್ ದೆನ್ ಕ್ರಿಟಿಕಲ್ ಆ್ಯಂಗಲ್ ಐ ಯಾವಾಗ ಗ್ರೇಟರ್ ದೆನ್ ಕ್ರಿಟಿಕಲ್ ಆ್ಯಂಗಲ್ ಆಗುತ್ತೆ ಸೊ ದೆನ್ ವಾಟ್ ಆಪ್ ಅಸ್ ನೋ ಸೊ ದ ವಾಟ್ ದ ರೇ ಇಟ್ ವಿಲ್ ಬಿ ದೇರ್ ಇಟ್ ವಿಲ್ ಬಿ ಸೆಂಟ್ ಬ್ಯಾಕ್ ಟು ದ ಸೇಮ್ ಮೀಡಿಯಂ ಅಂದ್ರೇನು ಡೆನ್ಸರ್ ಮೀಡಿಯಂನಲ್ಲೇ ಮತ್ತೆ ರಿಟರ್ನ್ ಆಗುತ್ತೆ ಸೊ ದ್ಯಾಟ್ ಫಿನಾಮಿನಾ ಈಸ್ ನೋನ್ ಆ್ಯಸ್ ಟೋಟಲ್ ಇಂಟರ್ನಲ್ ರಿಫ್ಲ್ಯಾಕ್ಷನ್ ಇಲ್ಲಿ ನೋಡಿ ನಾ ಡೆಫಿನೇಷನ್ ಬರೆದಿದ್ದೀನಿ ಆಲ್ರೆಡಿ ಸೊ ವೆನ್ ಲೈಟ್ ಟ್ರಾವೆಲ್ ಫ್ರಾಮ್ ಆ್ಯನ್ ಆಪ್ಟಿಕಲಿ ಡೆನ್ಸರ್ ಮೀಡಿಯಂ ಆಪ್ಟಿಕಲಿ ಡೆನ್ಸರ್ ಮೀಡಿಯಂ ಟು ಎ ರೇರರ್ ಮೀಡಿಯಂ ಅಟ್ ದ ಇಂಟರ್ಫೇಸ್ ಅಟ್ ದ ಇಂಟರ್ಫೇಸ್ ದಿಸ್ ಇಸ್ ವಾಟ್ ವಿ ಆರ್ ಗೋಯಿಂಗ್ ಟು ಸೀ ದ ಇಂಟರ್ಫೇಸ್ ಸೊ ಇಟ್ ಈಸ್ ಪಾರ್ಟ್ಲಿ ರಿಫ್ಲ್ಯಾಕ್ಟೆಡ್ ಬ್ಯಾಕ್ ಪಾರ್ಟ್ಲಿ ವಾಟ್ ರಿಫ್ಲ್ಯಾಕ್ಟೆಡ್ ಬ್ಯಾಕ್ ಇನ್ ಟು ದ ಸೇಮ್ ಮೀಡಿಯಂ ಆ್ಯಂಡ್ ಪಾರ್ಟ್ಲಿ ರಿಫ್ರ್ಯಾಕ್ಟೆಡ್ ಟು ದ ಸೆಕೆಂಡ್ ಮೀಡಿಯಂ ಪಾರ್ಟ್ಲಿ ಏನಾಗಿರ್ತದೆ ರಿಫ್ರ್ಯಾಕ್ಟೆಡ್ ಟು ದ ಸೆಕೆಂಡ್ ಮೀಡಿಯಂ ಸೆಕೆಂಡ್ ಮೀಡಿಯಂನಲ್ಲಿ ಪಾರ್ಟ್ಲಿ ಹೋಗುತ್ತೆ ದಿಸ್ ರಿಫ್ರ್ಯಾಕ್ಷನ್ ಈಸ್ ಕಾಲ್ಡ್ ಟೋಟಲ್ ಇಂಟರ್ನಲ್ ರಿಫ್ಲ್ಯಾಕ್ಷನ್ ಸೊ ಬಿಕಾಸ್ ಆಫ್ ದ್ಯಾಟ್ ಸೊ ದಿಸ್ ಕಾನ್ಸೆಪ್ಟ್ ಇಟ್ ಈಸ್ ಕೆಪ್ಟ್ ಇನ್ ದ ರಿಫ್ರ್ಯಾಕ್ಷನ್ ನಾಟ್ ಇನ್ ದ ರಿಫ್ಲ್ಯಾಕ್ಷನ್ ಬಿಕಾಸ್ ಪಾರ್ಟ್ಲಿ ಇಟ್ ಈಸ್ ಗೆಟ್ ರಿಫ್ಲ್ಯಾಕ್ಟೆಡ್ ಆ್ಯಂಡ್ ಪಾರ್ಟ್ಲಿ ಇಟ್ ಈಸ್ ಗೆಟ್ ಅ ವಾಟ್ ಆರ್ ರಿಫ್ರ್ಯಾಕ್ಟೆಡ್ ಸೊ ಬಿಕಾಸ್ ಆಫ್ ದ್ಯಾಟ್ ವಾಟ್ ಆಪ್ ಅಸ್ ನೋ ಸೊ ದಿಸ್ ವಿ ಆರ್ ಗೋಯಿಂಗ್ ಟು ಕಾಲ್ ದ ಟೋಟಲ್ ಇಂಟರ್ನಲ್ ರಿಫ್ಲ್ಯಾಕ್ಷನ್ ಇದಕ್ಕೇನು ಕರಿಬೇಕು ರೀ ಟೋಟಲ್ ಇಂಟರ್ನಲ್ ರಿಫ್ಲ್ಯಾಕ್ಷನ್ ಅಂತ ಕರಿಬೇಕು ಗಾಟ್ ಅ ಥಿಂಗ್ ಸರ್ ಸೊ ದಿಸ್ ಈಸ್ ವಾಟ್ ವಿ ಆರ್ ಗೋಯಿಂಗ್ ಟು ಕಾಲ್ ದ ಟೋಟಲ್ ಇಂಟರ್ನಲ್ ರಿಫ್ಲ್ಯಾಕ್ಷನ್ ಸೊ ಇಲ್ಲಿ ಒಂದು ಕಾನ್ಸೆಪ್ಟ್ ಏನು ಬರುತ್ತೆ ಕ್ರಿಟಿಕಲ್ ಆ್ಯಂಗಲ್ ಅಂದರೆ ಏನು ಕ್ರಿಟಿಕಲ್ ಆ್ಯಂಗಲ್ ಅಂತಂದರೆ ಸೊ ವೆನ್ ಎ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಓಕೆ ದ ವೆನ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇದು ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಸೊ ದೆನ್ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಬಿಕಮ್ಸ್ 90 ಡಿಗ್ರಿ ಸೊ ನೌ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡಿಂಗ್ ದ ವಾಟ್ ಕ್ರಿಟಿಕಲ್ ಆ್ಯಂಗಲ್ ಕ್ರಿಟಿಕಲ್ ಆ್ಯಂಗಲ್ ಮೀನ್ಸ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಫಾರ್ ವಿಚ್ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಬಿಕಮ್ಸ್ 90 ಡಿಗ್ರಿ ದೆನ್ ದ್ಯಾಟ್ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಈಸ್ ಕಾಲ್ಡ್ ಕ್ರಿಟಿಕಲ್ ಆ್ಯಂಗಲ್ ದ್ಯಾಟ್ ಐ ಗೋಯಿಂಗ್ ಟು ರೈಟ್ ಡೌನ್ ಓಕೆ ನೌ ಸಿ ಸೊ ಕ್ರಿಟಿಕಲ್ ಆ್ಯಂಗಲ್ ಮೀನ್ಸ್ ಸೊ ವೆನ್ ಎ ರೇ ಆಫ್ ಲೈಟ್ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಮೀಡಿಯಂ ಟು ದ ರೇರರ್ ಮೀಡಿಯಂ ಡೆನ್ಸರ್ ಮೀಡಿಯಂ ಇನ್ ಟು ರೇರರ್ ಮೀಡಿಯಂ ಓಕೆ ಡೆನ್ಸರ್ ಮೀಡಿಯಂ ಇನ್ ಟು ರೇರರ್ ಮೀಡಿಯಂ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇನ್ ದ ಡೆನ್ಸರ್ ಮೀಡಿಯಂ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇನ್ ದ ಡೆನ್ಸರ್ ಮೀಡಿಯಂ ಫಾರ್ ವಿಚ್ ದ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಫಾರ್ ವಿಚ್ ದ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಬಿಕಮ್ಸ್ 90 ಡಿಗ್ರಿ ಓಕೆ ಸೊ 90 ಡಿಗ್ರಿ ಸೊ ಇಟ್ ಈಸ್ ನೋನ್ ಆ್ಯಸ್ ಕ್ರಿಟಿಕಲ್ ಆ್ಯಂಗಲ್ ದಟ್ ಈಸ್ ನೋನ್ ಆ್ಯಸ್ ವಾಟ್ ಅ ಕ್ರಿಟಿಕಲ್ ಆ್ಯಂಗಲ್ ಓಕೆ ಸೊ ದಿಸ್ ಈಸ್ ವೆರಿ ಇಂಪಾರ್ಟೆಂಟ್ ಕ್ರಿಟಿಕಲ್ ಆ್ಯಂಗಲ್ ಸೋ ಮೆನಿ ಟೈಮ್ಸ್ ದಿಸ್ ದಿಸ್ ಕ್ರಿಟಿಕಲ್ ಆ್ಯಂಗಲ್ ಡೆಫಿನಿಷನ್ ಇಟ್ ವಾಸ್ ಆಸ್ಕ್ಡ್ ಇನ್ ದ ಆ್ಯನ್ಯುವಲ್ ಎಕ್ಸಾಮಿನೇಷನ್ ಓಕೆ ಒನ್ಸ್ ಅಗೇನ್ ಐ ವಿಲ್ ರಿಪೀಟ್ ದಿಸ್ ಒನ್ ಸೊ ವಾಟ್ ಈಸ್ ಎ ಕ್ರಿಟಿಕಲ್ ಆ್ಯಂಗಲ್ ಮೀನ್ಸ್ ವೆನ್ ಎ ರೇ ಆಫ್ ಲೈಟ್ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಮೀಡಿಯಂ ಟು ದ ರೇರರ್ ಮೀಡಿಯಂ ಮೀನ್ಸ್ ದ ರೇ ವಿಚ್ ಇಸ್ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಮೀಡಿಯಂ ಟು ದ ರೇರರ್ ಮೀಡಿಯಂ ಓಕೆ ಸೊ ಡೆನ್ಸರ್ ಮೀಡಿಯಂ ಟು ದ ರೇರರ್ ಮೀಡಿಯಂ ದ ಇನ್ಸಿಡೆನ್ಸ್ ಇನ್ ದ ಡೆನ್ಸರ್ ಮೀಡಿಯಂ ಇನ್ಸಿಡೆನ್ಸ್ ಇನ್ ದ ವಾಟ್ ಅ ಡೆನ್ಸರ್ ಮೀಡಿಯಂ ಫಾರ್ ವಿಚ್ ದ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಬಿಕಮ್ಸ್ 90 ಡಿಗ್ರಿ
ಓಕೆ ಸೊ ಫಾರ್ ವಿಚ್ ದ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಬಿಕಮ್ಸ್ ವಾಟ್ ಅ 90 degrees ಸೊ ದೆನ್ ದ್ಯಾಟ್ ಈಸ್ ನೋನ್ ಆ್ಯಸ್ ಕ್ರಿಟಿಕಲ್ ಆ್ಯಂಗಲ್ ದ್ಯಾಟ್ ವಾಟ್ ಎವರ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇಸ್ ದೇನೋ ದ್ಯಾಟ್ ಆ್ಯಂಗಲ್ ಈಸ್ ಕಾಲ್ಡ್ ಕ್ರಿಟಿಕಲ್ ಆ್ಯಂಗಲ್ ಇಲ್ಲಿ ನೋಡ್ರಿ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಇಲ್ಲಿ ಏನಾಗುತ್ತೆ ರಿಫ್ರ್ಯಾಕ್ಷನ್ 90 degrees ಆದಾಗ ಆ ಟೈಮ್ನಲ್ಲಿ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಡೆನ್ಸರ್ ಮೀಡಿಯಂನಲ್ಲಿ ಇರುವಂತಹ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ಗೆ ಏನಂತ ಕರೀತಾರೆ ಕ್ರಿಟಿಕಲ್ ಆ್ಯಂಗಲ್ ಅಂತ ಕರೀತಾರೆ ಅದಕ್ಕೇನು ಕರಿತೀನೋ ಕ್ರಿಟಿಕಲ್ ಆ್ಯಂಗಲ್ ಅಂತ ಕರಿತೀನೋ ಫಾಲೋ ದ ಥಿಂಗ್ ಸರ್ ಓಕೆ ಸೊ ನೋ ನೆಕ್ಸ್ಟ್ ಸಮ್ ಕಂಡೀಷನ್ಸ್ ಆರ್ ದೇರ್ ದಟ್ ಕಂಡೀಷನ್ಸ್ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ನೋ ಕಂಡೀಷನ್ಸ್ ಫಾರ್ ಟೋಟಲ್ ಇಂಟರ್ನಲ್ ರಿಫ್ಲ್ಯಾಕ್ಷನ್ conditions for total internal reflection that is shortcut we are going to call that TIR anta karitara adakke shortcut alli so total internal reflection the first condition is that the ray must be travel from denser medium to the rarer medium so a ray of light must travel from what a denser medium to the rarer medium okay first what is that condition means a ray of light must travel from denser medium to rarer medium okay a ray of light must travel from what a denser medium to the rarer medium so that is the first condition second one we can see that second one okay so here the second one it is saying that the angle of incidence must be greater than the critical angle okay the angle of incidence must be greater than the what a critical angle so second condition is so the angle of incidence the angle of incidence must be greater than critical angle okay so the angle of incidence must be what a greater than critical angle so these are the two conditions are there these two conditions should be satisfied then what happens now this phenomena is going to be occur so when a ray travel from rarer denser medium to the rarer medium the first condition it is that so a ray must travel from what a it will be travel from denser medium to the rarer medium a ray of light okay a ray of light must travel from what a denser medium to the rarer medium now second one the angle of incidence must be greater than the what a critical angle the angle of incidence must be greater than the what a critical angle then it is called these two if you write down you will get the what two marks okay you eradu correct agi neat agi bardare antandre nimge exam nalli eshtu marks sigutte eradu marks sigutte okay so eradu conditions anna implement maadkobu now next we are going to see that the relation between refractive index and another we can see that refractive index and critical angle the relation between refractive index and critical angle that I'll going to explain to you the relation between
ರಿಫ್ರ್ಯಾಕ್ಟಿವ್ ಇಂಡೆಕ್ಸ್ ರಿಲೇಷನ್ ಬಿಟ್ವೀನ್ ರಿಫ್ರ್ಯಾಕ್ಟಿವ್ ಇಂಡೆಕ್ಸ್ ಆ್ಯಂಡ್ ರಿಫ್ರ್ಯಾಕ್ಟಿವ್ ಇಂಡೆಕ್ಸ್ ಆ್ಯಂಡ್ ಕ್ರಿಟಿಕಲ್ ಆ್ಯಂಗಲ್ ಕ್ರಿಟಿಕಲ್ ಆ್ಯಂಗಲ್ ಓಕೆ ಸೊ ದಟ್ ಈಸ್ ದ ವಾಟ್ ಕ್ರಿಟಿಕಲ್ ಆ್ಯಂಗಲ್ ನಾವು ಲಿಸನ್ ಕೇರ್ಫುಲಿ ಸೊ ದಿಸ್ ಈಸ್ ದ ಒನ್ ಇಂಟರ್ಫೇಸ್ ಇದು ಒಂದು ಏನದ ಅಂತ ಕನ್ಸಿಡರ್ ಮಾಡಂದ್ರೆ ಇಂಟರ್ಫೇಸ್ ಇಂಟರ್ಫೇಸ್ ಅಂತಂದರೆ ವಿಚ್ ಸಪ್ರೇಟ್ ದ ಟೂ ಮೀಡಿಯಮ್ ಒಂದು ರೇರಿಯರ್ ಮೀಡಿಯಮ್ ಅನದರ್ ಒನ್ ಇಸ್ ದ ಡೆನ್ಸರ್ ಮೀಡಿಯಮ್ ಸೊ ಇದಕ್ಕೆ ನಾವೇನು ಕರಿತೇನೋ ಈ ಗ್ಲಾಸ್ ಅದ ಈ ಗ್ಲಾಸ್ ಸರ್ಫೇಸ್ ಇದೆ ಈ ಸರ್ಫೇಸಿಗೆ ಏನು ಕರಿತೇನೋ ದಿಸ್ ಸರ್ಫೇಸ್ ಈಸ್ ಕಾಲ್ಡ್ ದ ಇಂಟರ್ಫೇಸ್ ಅಂತ ಕರಿತೇವೆ ಸೊ ಒಂದು ರೇನಿಂದ ಈಗ ಯಾವುದೇ ಒಂದು ಇನ್ಸಿಡೆಂಟ್ ರೇ ಇದೆ ಓಕೆ ಸೊ ದಿಸ್ ಇಸ್ ದ ಒನ್ ಇನ್ಸಿಡೆಂಟ್ ರೇ ಇಲ್ಲಿಂದ ಪಾಸ್ ಆಗಿ ಇಲ್ಲಿ ಒಳಗಡೆ ಪಾಸ್ ಆಗುತ್ತೆ ಅದೇ ಇದರಲ್ಲಿ ಪಾಸ್ ಆಗುತ್ತೆ ಏನು ಇದರಲ್ಲಿ ಪಾಸ್ ಆಗೋದಿಲ್ಲ ಓಕೆ ಇಟ್ ಈಸ್ ನಾಟ್ ಪಾಸಿಂಗ್ ಸೊ ದಿಸ್ ಈಸ್ ಓಪೆಕ್ ಮೀಡಿಯಮ್ ದಿಸ್ ಈಸ್ ವಾಟ್ ಅ ಟ್ರಾನ್ಸ್ಪರೆಂಟ್ ಮೀಡಿಯಮ್ ಸೊ ಈ ಟ್ರಾನ್ಸ್ಪರೆಂಟ್ ಮೀಡಿಯಮ್ನಲ್ಲಿ ಸೊ ಈ ನಾವು ನೋಡ್ಬೋದು ಇಲ್ಲಿಂದ ಇಲ್ಲಿವರೆಗೆ ರಿಫ್ಲೆಕ್ಷನ್ ಆಗುತ್ತೆ ಇಲ್ಲಿ ನೋಡ್ರಿ ಓಕೆ ಹಾಂ ಸೊ ದಿಸ್ ಈಸ್ ವಾಟ್ ವಿ ಆರ್ ಗೋಯಿಂಗ್ ಟು ಸಿ ದ ರಿಫ್ರ್ಯಾಕ್ಷನ್ ಈಸ್ ಟೇಕ್ ಪ್ಲೇಸ್ ಸೊ ಎಟ್ ಎ ಸರ್ಟನ್ ಆ್ಯಂಗಲ್ ವಾಟ್ ಹ್ಯಾಪನ್ಸ್ ನೋ ಸೊ ಇಟ್ ಈಸ್ ಗೆಟ್ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಈಸ್ ಗೋಯಿಂಗ್ ಟು ಬಿ ಅಕ್ಕರ್ ಇಲ್ಲಿ ಎಟ್ ಸರ್ಟನ್ ಡಿಸ್ಟೆನ್ಸ್ನಲ್ಲಿ ಏನಾಗುತ್ತೆ ಸರ್ಟನ್ ಆ್ಯಂಗಲ್ನಲ್ಲಿ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಆಗುತ್ತೆ ಇಲ್ಲೂ ನಾನು ಏನು ಮಾಡ್ತಾ ಇದ್ದೀನಿ ಈ ಇಂಟರ್ಫೇಸ್ನಿಂದ ಸೊ ದ ರೇ ಮಸ್ಟ್ ಬಿ ಟ್ರಾವೆಲ್ ಫ್ರಮ್ ಡೆನ್ಸರ್ ಮೀಡಿಯಮ್ ಟು ದ ರೇರರ್ ಮೀಡಿಯಮ್ ಸೊ ವಾಟ್ ವಿಲ್ ಬಿ ಹ್ಯಾಪನ್ ದಟ್ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಸೊ ದಟ್ ಈಸ್ ದ ವಾಟ್ ದ ರಿಲೇಷನ್ ವಿ ಆರ್ ಗೆಟಿಂಗ್ ದಟ್ ರಿಲೇಷನ್ ಈಸ್ ಕಾಲ್ಡ್ ರಿಫ್ರ್ಯಾಕ್ಟಿವ್ ಇಂಡೆಕ್ಸ್ ಆ್ಯಂಡ್ ಕ್ರಿಟಿಕಲ್ ಆ್ಯಂಗಲ್ ಸೊ ದಿಸ್ ಈಸ್ ದ ಒನ್ ಇಂಟರ್ಫೇಸ್ ಇದಕ್ಕೇನು ಕರಿಲಿಕ್ಕೆ ನಾನು ಇಂಟರ್ಫೇಸ್ ಅಂತ ಕರೆ ಅನ್ನೋದು ಸೊ ಇದು ಏನಿದೆ ರೇರರ್ ಮೀಡಿಯಮ್ ಇದೆ ಇದು ಡೆನ್ಸರ್ ಮೀಡಿಯಮ್ ದಿಸ್ ಈಸ್ ಇದಕ್ಕೇನು ಕರಿತೇವೆ ನಾವು ರೇರರ್ ಮೀಡಿಯಮ್ ದಿಸ್ ಈಸ್ ವಾಟ್ ವಿ ಆರ್ ಗೋಯಿಂಗ್ ಟು ಸಿ ದ ಡೆನ್ಸರ್ ಮೀಡಿಯಮ್ ಓಕೆ ಸೊ ದ ರೇ ವಿಚ್ ಇಸ್ ಟ್ರಾವೆಲ್ ಫ್ರಮ್ ವಾಟ್ ರೇ ಡೆನ್ಸರ್ ಮೀಡಿಯಮ್ ಟು ದ ರೇರರ್ ಮೀಡಿಯಮ್ ಸೊ ದ ರೇ ವೆನ್ ಇಟ್ ಈಸ್ ಟ್ರಾವೆಲ್ ಫ್ರಮ್ ಡೆನ್ಸರ್ ಟು ದ ರೇರರ್ ಮೀಡಿಯಮ್ ವೆನ್ ಎ ರೇ ಟ್ರಾವೆಲ್ ಫ್ರಮ್ ವಾಟ್ ಡೆನ್ಸರ್ ಟು ದ ರೇರರ್ ಮೀಡಿಯಮ್ ದ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಈಸ್ ಈಕ್ವಲ್ ಟು ದ ಕ್ರಿಟಿಕಲ್ ಆ್ಯಂಗಲ್ ವೆನ್ ಇಟ್ ಈಸ್ ಪಾಸಿಬಲ್ ಸೊ ದಿಸ್ ಈಸ್ ಪಾಸಿಬಲ್ ಮೀನ್ಸ್ ದ ಆ್ಯಂಗಲ್ ದಿಸ್ ಒನ್ ದ ರಿಫ್ರ್ಯಾಕ್ಟೆಡ್ ದ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಮಸ್ಟ್ ಬಿ ವಾಟ್ 90 degrees ದ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಏನಾಗುತ್ತೆ ಇಲ್ಲಿ 90 degrees ಆಗುತ್ತೆ ಸೊ ದಟ್ ಈಸ್ ಆರ್ ಈಕ್ವಲ್ ಟು 90 degrees ಐ ಈಕ್ವಲ್ ಟು ಸಿ ಆರ್ ಈಕ್ವಲ್ ಟು ಏನಾಗುತ್ತೆ 90 degrees ಅದ ಐ ಈಕ್ವಲ್ ಟು ಸಿ ಆಗುತ್ತೆ ಸೊ ಹಿಯರ್ ಅಕಾರ್ಡಿಂಗ್ ಟು ದ ವಾಟ್ ಸ್ನೆಲ್ಸ್ ಲಾ ಸೊ ನಾವು ಏನು ಮಾಡೋಕತ್ತೇನೋ ಸ್ನೆಲ್ಸ್ ಲಾ ಇಲ್ಲಿ ರೇ ಏನು ಟ್ರಾವೆಲ್ ಆಗಲಾಗತ್ತದ ರೇ ಮಸ್ಟ್ ಬಿ ಟ್ರಾವೆಲ್ ಫ್ರಮ್ ಡೆನ್ಸರ್ ಮೀಡಿಯಮ್ ಟು ದ ರೇರರ್ ಮೀಡಿಯಮ್ ಸೊ ಇಲ್ಲಿ ನಾವು ಬರೀತೇವೆ ನೋಡ್ರಿ ಸೊ ವೆನ್ ದ ರೇ ವೆನ್ ದ ರೇ ಆಫ್ ಲೈಟ್ ವೆನ್ ಎ ರೇ ಆಫ್ ಲೈಟ್ ರೇ ಆಫ್ ಲೈಟ್ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಮೀಡಿಯಮ್ ಟು ರೇರರ್ ಮೀಡಿಯಮ್ ಡೆನ್ಸರ್ ಮೀಡಿಯಮ್ ಟು ರೇರರ್ ಮೀಡಿಯಮ್ ಡೆನ್ಸರ್ ಮೀಡಿಯಮ್ ಟು ದ ರೇರರ್ ಮೀಡಿಯಮ್ ಓಕೆ ಸೊ ವೆನ್ ಎ ರೇ ಟ್ರಾವೆಲ್ ಫ್ರಾಮ್ ಡೆನ್ಸರ್ ಮೀಡಿಯಮ್ ಟು ದ ರೇರರ್ ಮೀಡಿಯಮ್ ಫ್ರಾಮ್ ಸ್ನೆಲ್ಸ್ ಲಾ ವಿ ಆರ್ ಯೂಸಿಂಗ್ ಫ್ರಾಮ್ ಸ್ನೆಲ್ಸ್ ಲಾ ಸ್ನೆಲ್ಸ್ ಲಾ ವಾಟ್ ಈಸ್ ದ್ಯಾಟ್ ಸ್ನೆಲ್ಸ್ ಲಾ ಇಟ್ ಇಸ್ ಸೇಯಿಂಗ್ ದ್ಯಾಟ್ ಸೊ ಹಿಯರ್ ವಿ ಆರ್ ಗೋಯಿಂಗ್ ಟು ಸಿ ದ್ಯಾಟ್ ಒನ್ ಎನ್ ಟು ಈಕ್ವಲ್ ಟು ಎನ್ ಟು ಬೈ ಎನ್ ಒನ್ ಈಕ್ವಲ್ ಟು ಸೈನ್ ಐ ಬೈ ಸೈನ್ ಆರ್ ಓಕೆ ನಾವು ಕ್ರಾಸ್ ಮಲ್ಟಿಪ್ಲೈಡ್ ಎನ್ ಒನ್ ಸೈನ್ ಐ ಈಕ್ವಲ್ ಟು ಎನ್ ಟು ಸೈನ್ ಆರ್ ಎನ್ ಒನ್ ಸೈನ್ ಐ ಈಕ್ವಲ್ ಟು ಎನ್ ಟು ಸೈನ್ ಆರ್ ಓಕೆ ಸೊ ದ ಕಂಡೀಷನ್ ಇಟ್ ಈಸ್ ವೆನ್ ಐ ಈಕ್ವಲ್ ಟು ಸಿ ವೆನ್ ಐ ಈಕ್ವಲ್ ಟು ಸಿ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಈಸ್ ಈಕ್ವಲ್ ಟು ದ ಕ್ರಿಟಿಕಲ್ ಆ್ಯಂಗಲ್ ಸೊ ದೆನ್ ಆರ್ ಈಕ್ವಲ್ ಟು ವಾಟ್ ವಿ ಆರ್ ಗೋಯಿಂಗ್ ಟು ಸಿ ದ 90 degrees ಆರ್ ಈಕ್ವಲ್ ಟು ಆ್ಯಂಗಲ್ ಆಫ್ ರಿಫ್ಲ್ಯಾಕ್ಷನ್ ಈಸ್ ಅ ಆ್ಯಂಗಲ್ ಆಫ್ ರಿಫ್ರ್ಯಾಕ್ಷನ್ ಇಸ್ ಎ 90 degrees ಸೊ ದೇರ್ ಫೋರ್ ಎನ್ ಒನ್ ಸೈನ್ ಸಿ ಈಕ್ವಲ್ ಟು ಎನ್ ಟು ಸೈನ್ 90 degrees ಎನ್ ಟು ಈಕ್ವಲ್ ಟು ವಾಟ ಸೈನ್ 90 degrees ಓಕೆ ಇಲ್ಲಿ ಎನ್ ಟು ಏನಾಗುತ್ತೆ ಸೈನ್ 90 degrees ಆಗಿರ್ತದೆ
So now see, this is N1 we are considering. This is N1, this is N2. Okay, this is N1, this is N2. So therefore, N1 equal to sin C equal to N2 into 1. Or sin C equal to N2 by N1. Now listen, N2 is equal to, it is a air medium, its refractive index is 1. Its refractive index is 1, N1 refractive index is N. So therefore, what we can write down, no? So sin C equal to 1 by N. So therefore, sin C equal to 1 by N. This is the equation we are getting. Okay, so that is the equation. Followed? Okay. Now we can see that there are application of total internal reflection. There are three applications are there. First we can see that mirage. Mirage is the one example or application of this one, mirage. Second one is poroprism. Poroprism. And another one we are going to see that sparkling of diamond or brilliance of diamond. Brilliance of diamond. Brilliance of diamond or sparkling of the diamond also we can think about it. And then optical fiber. Next it is about what? Optical fiber. Okay, so these are the applications of this total internal reflections are there. So we can understand one by one. Okay, first we can see that mirage means what? What is a mirage? Anna Trukonam.